ಲವ್ ಅಟ್ ಫಸ್ಟ್ ಸೈಟ್, ಮೊದಲನೇ ನೋಟ, ಮೊದಲನೇ ಪ್ರೇಮ, ಮೊದಲನೇ ಪ್ರಾಯ. ನೋಡಿದ ತಕ್ಷಣನೇ ಎದೆಯಲ್ಲಿ ಗಂಟೆ ಹೊಡ್ಕೊಳ್ಳುತ್ತೆ, ಹೊಟ್ಟೆ ಒಳಗಡೆ ಚಿಟ್ಟೆ ಬಿಟ್ಟಾಗುತ್ತೆ. ಆ ಹುಡುಗಿ ನನಗೋಸ್ಕರನೇ ಹುಟ್ಟಿದಾಳೇನೋ ಅಂತ ಅನಿಸುತ್ತೆ. ಬ್ಯಾಕ್ಗ್ರೌಂಡಲ್ಲಿ ಹೂವೆಲ್ಲ ಬೀಳ್ತಿರುತ್ತಂತೆ, ಮಿಂಚು ಮಿಂಚ್ತಾ ಇರುತ್ತಂತೆ, AR ರೆಹಮಾನ್ ಮ್ಯೂಸಿಕ್ ಕೇಳ್ತಾ ಇರುತ್ತಂತೆ. ಇವೆಲ್ಲ ಲವ್ ಅಟ್ ಫಸ್ಟ್ ಸೈಟ್ಗೆ ಸಂಕೇತಗಳಂತೆ. ನನ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಮಿಕ್ಕಿರೋ ಲವ್ಗಳಿಗಿಂತ ಲವ್ ಅಟ್ ಫಸ್ಟ್ ಸೈಟಲ್ಲೇ ಹೆಚ್ಚು ಕಾಮ ಇರುತ್ತೆ. ಲವ್ ಅಟ್ ಫಸ್ಟ್ ಸೈಟ್ ಯಾವಾಗಲೂ ಇಬ್ಬರ ಅಂದ ಈಕ್ವಲ್ ಆಗಿರೋರ ಮಧ್ಯೆನೇ ಹುಟ್ಟುತ್ತಾ, ಇಲ್ಲಿವರೆಗೂ ಒಬ್ಬ ಹ್ಯಾಂಡ್ಸಮ್ ಆಗಿರೋ ಹುಡುಗನಿಗೆ ಕಪ್ಪುಗೆ ದಪ್ಪುಗೆ ಉಬ್ಬಲ್ ಬಿಡ್ಕೊಂಡಿರೋ ಹುಡುಗಿ ಮೇಲೆ ಲವ್ ಅಟ್ ಫಸ್ಟ್ ಸೈಟ್ ಆಗಿರೋದು ನಾನು ಯಾವತ್ತೂ ನೋಡಲೇ ಇಲ್ಲ. ಹಾಗೆ ಹೆಣ್ಮಕ್ಳ ವಿಷಯದಲ್ಲೂ ಅಷ್ಟೆ, ಒಂದು ಬ್ಯೂಟಿಫುಲ್ ಆಗಿರೋ ಹುಡುಗಿಗೆ ಖರಾಬಾಗಿರೋ ಹುಡುಗನ ಮೇಲೆ ನೋಡಿದ ತಕ್ಷಣನೇ ಎದೆಯಲ್ಲಿ ಗಂಟೆನೂ ಹೊಡ್ಕೊಳ್ಳಲ್ಲ, AR ರೆಹಮಾನ್ ಸಾಂಗು ಕೇಳಲ್ಲ. ಲವ್ ಅಟ್ ಫಸ್ಟ್ ಸೈಟ್ ಅನ್ನೋದು ಅದು ಅವ್ರವ್ರ ಅಂದಕ್ಕೆ ಸಂಬಂಧಪಟ್ಟಿರೋದು. ಸೊ ನೀನು ಅಂದ ನೋಡ್ತಿದ್ಯಾ ಅಂದರೆ ಅದು ಕಾಮನೆ ತಾನೆ. ಮತ್ತ್ಯಾಕೆ ಎದೆಯಲ್ಲಿ ಗಂಟೆ, AR ರೆಹಮಾನ್ ಮ್ಯೂಸಿಕ್ಕು? ನೀವು ಅಬ್ಸರ್ವ್ ಮಾಡಿದ್ದೀರಾ ಯಾವತ್ತಾದರೂ ಈ ಅರೇಂಜ್ ಮ್ಯಾರೇಜಲ್ಲಿ ಮೊದಲು ಅಂದದ ಬಗ್ಗೆನೇ ಮಾತಾಡ್ತಾರೆ. ಈಡು ಜೋಡು ಕುದುರಲಿಲ್ಲ, ಹುಡುಗಿ ಚೆನ್ನಾಗಿದ್ದಾಳೆ ಆದರೆ ಹುಡುಗನೇ ಚೆನ್ನಾಗಿಲ್ಲ ಅಂತಾರೆ. ಮದುವೆ ವಿಷಯದಲ್ಲಿ ಮೊದಲು ಅಂದಕ್ಕೆ ಪ್ರಯಾರಿಟೀಸ್ ಕೊಡ್ತಾರೆ, ಯಾಕಂದರೆ ಆ ಇಬ್ಬರು ಅಂದ ಈಕ್ವಲ್ ಆಗಿಲ್ಲ ಅಂದರೆ ಮುಂದೆ ತುಂಬ ಅಫೇರ್ಸ್ಗಳು ಬೆಳೀತಾವೆ ಅಂತ ನಮ್ಮ ದೊಡ್ಡವ್ರಿಗೆ ಗೊತ್ತು. ಅದಕ್ಕೆ ಈಡು ಜೋಡು ನೋಡಿ ಮದುವೆ ಮಾಡ್ತಾರೆ. ಕೆಲವೊಂದ್ಸಲ ಹುಡುಗ ಇಲ್ಲ ಹುಡುಗಿ ಇಬ್ಬರಲ್ಲಿ ಯಾರೋ ಒಬ್ಬರು ಚೆನ್ನಾಗಿಲ್ಲ ಅಂದರೂ ಕೆಲವೊಂದು ಮದುವೆ ನಡೀತವೆ. ಆ ಮದುವೆಗಳು ಕೇವಲ ಆಸ್ತಿಗೋಸ್ಕರ ಮಾತ್ರನೇ ನಡೀತವೆ, ಅದು ಬೇರೆ ವಿಷಯ. ಪ್ರೀತಿಲಿ ಅಂದಕ್ಕೂ ಬಣ್ಣಕ್ಕೂ ಸಂಬಂಧ ಇಲ್ಲ, ಒಳ್ಳೆ ಮನಸ್ಸಿದ್ರೆ ಸಾಕು ಅಂತ ನೀವು ಅನ್ಬೋದು. ಅದು ಲವ್, ಲವ್ ಅಟ್ ಫಸ್ಟ್ ಸೈಟ್ ಅಲ್ಲ. ಬಟ್ ಇಂಥ ಲವ್ಗಳು ಹುಟ್ಟೋದಕ್ಕೆ ತುಂಬ ಕಾರಣಗಳಿರ್ತವೆ. ಅದರಲ್ಲಿ ಮೊದಲನೇದ್ರ ಬಗ್ಗೆ ಮಾತಾಡೋಣ. ಚಿಕ್ಕ ವಯಸ್ಸಿಂದನೂ ಹೆಣ್ಮಕ್ಳಿಗೆ ಪೇರೆಂಟ್ಸ್ ಒಂದು ತಾಂತ್ರಿಕ ಮಂತ್ರ ಹೇಳ್ಕೊಡ್ತಾರೆ, ಹುಡುಗರನ್ನ ನೋಡಬಾರ್ದು, ಹುಡುಗರ ಹತ್ರ ಮಾತಾಡಬಾರ್ದು, ಹುಡುಗರ ಥರ ನಗ್ಬಾರ್ದು, ಹುಡುಗರ ಥರ ತಿರುಗಾಡಬಾರ್ದು. ಇದ್ರ ಜೊತೆಯಲ್ಲಿ ಆ ಮನೆಯಲ್ಲಿ ಮಗ ಮಗಳು ಇದ್ರೆ ಜೆಂಡರ್ ಫೀಲಿಂಗ್ ಒಂದು, ಮಗನನ್ನು ಹೆಚ್ಚು ಅನ್ನೋ ಥರ ನೋಡೋದು, ಮಗಳನ್ನು ಕಡಿಮೆ ಅನ್ನೋ ಥರ ನೋಡೋದು. ಇದರಿಂದ ಹೆಣ್ಮಕ್ಕಳು ಮನೆಯಲ್ಲಿ ಎಲ್ಲರೂ ಜೊತೆ ಇದ್ದರೂ ಒಂಟಿಯಾಗಿ ಫೀಲ್ ಆಗ್ತಿರ್ತಾರೆ. ನಾನು ಯಾರಿಗೂ ಇಷ್ಟ ಆಗಲ್ವೇನೋ, ನನಗಂಥ ಸೀನ್ ಇಲ್ವೇನೋ, ನನ್ನನ್ನು ಯಾರೂ ಪ್ರೀತಿಸಲ್ವೇನೋ ಅಂತ ಅವರಿಗವರೇ ಕುಗ್ತಾ ಇರ್ತಾರೆ. ಅದನ್ನೇ ಸೈಕಾಲಜಿಲಿ ಐಡೆಂಟಿಟಿ ಕ್ರೈಸಿಸ್ ಅಂತಾರೆ. ಅಂದರೆ ಅವರಿಗೆ ಅಂತ ಒಂದು ಗುರ್ತಿಲ್ಲದೆ ಇರೋದು. ಸಿಂಪಲ್ಲಾಗಿ ಹೇಳಬೇಕು ಅಂದರೆ ನಾನು ಯಾರಿಗೂ ಇಷ್ಟ ಆಗಲ್ವೇನೋ ಅನ್ನೋ ಒಂದು ಭಾವನೆ. ಸರಿಯಾಗಿ ಅದೇ ಟೈಮಲ್ಲಿ ಇವರಿಗೆ ಒಬ್ಬ ರೋಮಿಯೋ ತಗ್ಲಾಕೋತಾನೆ. ಸ್ಕೂಲ್ಗೆ ಡ್ರಾಪ್ ಮಾಡೋ ಆಟೋದವನೋ, ಕಾರ್ ಡ್ರೈವರೋ, ಕ್ಲಾಸ್ಮೇಟೋ ಇಲ್ಲ ಪೊರ್ಕಿನೋ ಯಾವನೋ ಒಬ್ಬ. ನೀನೇ ನನ್ನ ದಿಲ್ಕ ಧಡ್ಕನ್ ಅಂತಾನೆ, ನನ್ನ ಕೋಟೆಗೆ ನೀನೇ ರಾಣಿ ಅಂತಾನೆ. ಆ ಹುಡುಗಿಗೋಸ್ಕರ ಎಲ್ಲೆಲ್ಲೋ ಕುಯ್ಕೋತಾನೆ, ಅದೊಂದು ಕಡೆ ಬಿಟ್ಟು. ಇದನ್ನೆಲ್ಲ ನೋಡಿ ಆ ಹುಡುಗಿ ಒಳಗಡೆನೆ ಬೆಳ್ಳಿ ಡ್ಯಾನ್ಸ್ ಆಡ್ತಿರ್ತಾಳೆ. ಅದಕ್ಕೂ ಮೇಲೆ ಆ ಡ್ರೀಮ್ ಬಾಯ್ನ ಅವಳ ಮನೆಯವ್ರ ಜೊತೆ ಕಂಪೇರ್ ಮಾಡಿ ನೋಡ್ತಾಳೆ. ನೋಡು, ನನಗೋಸ್ಕರ ಕುಯ್ಕೊಂಡಿದ್ದಾನೆ, ಡೇ ಆ್ಯಂಡ್ ನೈಟ್ ಬೈಕ್ ಹಾಕ್ಕೊಂಡು ನನ್ನ ಹಿಂದೆನೇ ಸುತ್ತುತ್ತಾ ಇರ್ತಾನೆ, ನನಗೆ ಅಂತ ಒಂದು ಬೆಲೆ ಕೊಟ್ಟಿದ್ದಾನೆ, ನನ್ನ ಪೇರೆಂಟ್ಸ್ ನನಗೆ ಯಾವತ್ತೂ ಬೆಲೆ ಕೊಟ್ಟಿಲ್ಲ. ಫೈನಲ್ ಆಗಿ ಆ ಕಲರ್ ಫೋಟೋಗೆ ಬಿದ್ದೋಗ್ತಾರೆ. ಇದಲ್ಲದೆ ಸೈಕಾಲಜಿ ಪ್ರಕಾರ ನೋಡಿದ್ರೆ ಒಬ್ಬ ವ್ಯಕ್ತಿಗೆ ಯಾವುದಾದ್ರೂ ಒಂದು ಕೆಲಸ ಆಗಲಿ ಇಲ್ಲ ಮತ್ತೊಂದಾಗಲಿ,
ಒಬ್ಬ ವ್ಯಕ್ತಿಯಾಗಲಿ ಒಂದು ಫೀಲಿಂಗ್ ಆಗಲಿ ಅಭ್ಯಾಸ ಆಗಬೇಕು ಅಂದರೆ 21 days to 30 days ಬೇಕಾಗುತ್ತೆ. ಆಮೇಲೆ ಅದು ನಮಗೆ ಅಭ್ಯಾಸ ಆಗುತ್ತೆ. ಒಂದು ಸ್ವಲ್ಪ ದಿನಕ್ಕೆ ಅದು ಒಂದು ವ್ಯಸನ ಆಗಿ ಬದಲಾಗುತ್ತೆ. ಅದೇ ರಿಲೇಷನ್ಶಿಪ್ಪಲ್ಲಾದರೆ ಬಿಡಿಸೋಕ್ಕಾಗದೇ ಇರೋ ಬಂಧ ಆಗುತ್ತೆ. ಸರಿಯಾಗಿ ಇದ್ದೇ ಫಾರ್ಮುಲಾ ಹುಡುಗ ಹುಡುಗಿ ಮೇಲೆ ಪ್ರಯೋಗ ಮಾಡ್ತಾನೆ. 20 days ಆ ಹುಡುಗಿನ ಗ್ಯಾಪ್ ಕೊಡ್ದೇನೆ ಎಲ್ಲಿಗೆ ಹೋದರೂ ಅಲ್ಲಿಗೆ ಫಾಲೋ ಮಾಡ್ತಾನೆ. 20 days ಆದಮೇಲೆ 1 week ಕಣ್ಣಿಗೆ ಕಾಣಿಸ್ದೆ ಹೊರಟೋಗ್ಬಿಡ್ತಾನೆ. ಇನ್ನು ನಾನು ಹೇಳೋದೇನಿದೆ, ಈ ಮುದ್ದು ಬಂಗಾರಿಗೆ ಒಳಗೆ ವಿರಹ ವೇದನೆ, ಎಲ್ಲಿ ನನ್ನ ಮನ್ಮಥ ಅಂತ ಟೆನ್ಷನ್ ಆಗ್ತಾಳೆ. ಓದೋದು ಬಿಡ್ತಾಳೆ, ತಿನ್ನೋದು ಕಡಿಮೆ ಮಾಡ್ತಾಳೆ, ಮನೆಯವ್ರ ಮೇಲೆ ಕೂಗಾಡ್ತಾಳೆ. ಕರೆಕ್ಟಾಗಿ ಆ ಟೈಮಲ್ಲೇ ನಮ್ಮ ಹೀರೋ ಎಂಟ್ರಿ ಕೊಡ್ತಾನೆ. ಇನ್ನೇನಿದೆ, ಆಯ್ಪಾಯ್. ನಮ್ಮ ಹೀರೋಯಿನ್ ಫೇಸಲ್ಲಿ ತಡ್ಕೊಳ್ಳೋಕ್ಕಾಗದೇ ಇರುವಷ್ಟು ಆನಂದ. ಒಂದು ಸ್ವಲ್ಪ ಹೊತ್ತಾದಮೇಲೆ ಸಡನ್ನಾಗಿ ಮೂತಿ ತಿರುಗಿಸ್ಕೊಂಡು ಕೋಪ ಮಾಡ್ಕೋತಾಳೆ. ಅದಾದಮೇಲೆ ಒಂದು ಹಗ್ಗು, ಒಂದು ಕಿಸ್ಸು, ಇನ್ನು ಗಾಡಿ ಲವ್ ಅನ್ನೋ ಟ್ರ್ಯಾಕ್ ಹಿಡೀತು. ಸ್ವಲ್ಪ ದಿನಗಳಾದಮೇಲೆ ಆ ಹುಡುಗಿಗೆ ಅವನೊಬ್ಬ ದಡ್ಡನ ಮಗ ಅಂತ ಗೊತ್ತಾಗತ್ತೆ. ಬಟ್ ಇವಳು ಬಿಟ್ಟೋಗಲ್ಲ, ಯಾಕಂದರೆ ಅವನಿಗೆ ಇವಳು ಅಡಿಕ್ಟ್ ಆಗಿಬಿಟ್ಟಿರ್ತಾಳೆ. ಮನುಷ್ಯ ಅನ್ನೋನು ವ್ಯಸನಕ್ಕೆ ದಾಸ. ಅದು ಎಣ್ಣೆ ಮತ್ತಿಗೆ ಮಾತ್ರ ಅಲ್ಲ, ವ್ಯಕ್ತಿಗೂ ಕೂಡ. ಡೈಲಿ ಫೋನು, ಚಾಟಿಂಗು, ಮೆಸೇಜ್ ಮಾಡಿಕೊಂಡು ಒಂದೇ ಸಲಕ್ಕೆ ಕಟ್ ಮಾಡಿಬಿಟ್ರೆ ಅವರಿಗೆ ಪ್ರಾಣನೇ ಹೊರಟೋಗುತ್ತೆ. ಅದನ್ನೇ ಅವರು ಬಿಡಿಸೋಕ್ಕಾಗದೇ ಇರೋ ಬಂಧ ಅನ್ಕೋತಾರೆ. ನಿನಗೊಂದು ವಿಷಯ ಗೊತ್ತಾ, ಲವರ್ಸ್ ಗಂಡ ಹೆಂಡತಿ ಜಗಳ ಮಾಡ್ಕೊಳ್ಳೋದ್ರಿಂದಾನೇ ಆನಂದವಾಗಿರ್ತಾರೆ. ಜಗಳಗಳು ಇಲ್ಲದೆ ಹೋದರೆ ಅವರು ಒಂದು ಕ್ಷಣ ಕೂಡ ಬದುಕೋಕ್ಕಾಗಲ್ಲ. ಹಾಗೆ ಅವರು ಒಟ್ಟಿಗೆ ಬದುಕೋಕ್ಕೂ ಆಗಲ್ಲ, ಬಿಟ್ಟು ಬೇರೆ ಆಗೋದಕ್ಕೂ ಆಗಲ್ಲ. ಇವಾಗ ನಾನಿವೆಲ್ಲ ಹೇಳಿದ್ದಕ್ಕೆ, ಲವ್ ಅನ್ನೋದು ಲಸ್ಟಿಂದಾನೇ ಹುಟ್ಟುತ್ತೆ ಅಂತ ಹೇಳಿದ್ದಕ್ಕೆ ಒಂದು ಸ್ವಲ್ಪ ಜನ ಅನ್ಕೋತಾರೆ, ಬ್ರೋ ನಿಮ್ಮ ಲವರ್ ನಿನಗೆ ಕೈ ಕೊಟ್ಟಿದ್ದಾರಲ್ವಾ, ಬೇರೆಯವ್ರ ಜೊತೆ ಜಂಪ್ ಆಗಿದ್ದಾರಲ್ವಾ, ನಿಮ್ಮದು ಲವ್ ಫೇಲ್ಯೂರ್ ಅಲ್ವಾ, ನೀವು ಸಿಂಗಲ್ ಅಲ್ವಾ, ಅದಕ್ಕೆ ಹೇಳ್ತಿದ್ದೀರಾ ಅಲ್ವಾ ಅಂತ ಅನ್ಕೋತಾರೆ. ಅವ್ರಿಗೆ ನಾನು ಹೇಳೋದೊಂದೇ, ಟ್ರಿಗ್ಗರ್ ಒತ್ತಿದ್ರೆ ಬುಲೆಟ್ ತಗಲಿ ಸತ್ತೋಗ್ತೀವಿ ಅಂತ ಗೊತ್ತಾಗಿದೆ ಅಂದರೆ ಪ್ರಾಕ್ಟಿಕಲಾಗಿ ಅನುಭವಿಸಿದ್ದೀವಿ ಅಂತಲ್ಲ, ಅದಕ್ಕೆ ಸ್ವಲ್ಪ ಕಾಮನ್ ಸೆನ್ಸ್ ಇದ್ದರೆ ಸಾಕಾಗುತ್ತೆ.